ಬಾಲಿವುಡ್ ಆಪ್ತ ರಕ್ಷಕ ಕಣ್ಮರೆಯಾಗಿ 11 ವರ್ಷಗಳೇ ಕಳೆದು ಹೋದವು. ಆದರೆ ಅವರ ಹೆಸರಿನ ಖದರ್ ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ. ಅಭಿಮಾನಿಗಳ ಸಂಖ್ಯೆಯೂ ಕೂಡ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಆಗಲೇ ಇಷ್ಟು ವರ್ಷಗಳಾದರೂ ಈ ಮಟ್ಟದ ಜನಪ್ರಿಯತೆ ಉಳಿಸಿಕೊಂಡಿರುವ ಹೆಸರು ಅಂದ್ರೆ ಅದು ವಿಷ್ಣುವರ್ಧನ್ ಮಾತ್ರ ಅನ್ಸುತ್ತೆ. ಅಭಿಮಾನಿಗಳ ದೇವ ಕೊನೆಯದಾಗಿ ನಟಿಸಿದ ಸಿನಿಮಾ ಆಪ್ತ ರಕ್ಷಕ ತೆರೆ ಕಂಡಿದ್ದು 2010ರಲ್ಲಿ. ಆದ್ರೆ ಇಂದಿಗೂ ಅವರ ಹೆಸರು ಆಗಾಗ ಸಿನಿಮಾಗಳಲ್ಲಿ ಬಳಕೆಯಾಗುತ್ತಲೇ ಇರುತ್ತದೆ. ಕೆಲವರು ಅವರ ಹೆಸರನ್ನ ಬಳಸಿಕೊಂಡು ಆ ಹೆಸರಿನ ಕೀರ್ತಿ ಬೆಳಗಿದ್ರೆ ಇನ್ನು ಕೆಲವರು ಕೇವಲ ವಿಷ್ಣುವರ್ಧನ್ ಅಭಿಮಾನಿಗಳನ್ನ ಆಕರ್ಷಿಸಲು ಮಾತ್ರ ಬಳಸಿಕೊಂಡ್ರು. ಬಹುಶಃ ಒಬ್ಬ ನಟ ಕಾಲವಾದ ನಂತರ ಆ ನಟನ ಹೆಸರು ಇಷ್ಟೊಂದು ಬಳಕೆಯಾದ ಉದಾಹರಣೆಗಳೇ ಇಲ್ಲ. 2011ರಲ್ಲಿ ದ್ವಾರಕೀಶ ಸಂಸ್ಥೆ ವಿಷ್ಣುವರ್ಧನ ಹೆಸರಲ್ಲೇ ಸಿನಿಮಾ ಮಾಡಿತು. ಸುದೀಪ್ ಸಾಹಸ ಸಿಂಹನ ಅಭಿಮಾನಿಯಾಗಿ ಮಿಂಚಿದ್ರು. ಚಿತ್ರವು ಸೂಪರ್ ಹಿಟ್ ಆಯಿತು. ಚಿತ್ರದಲ್ಲಿ ಆಗಾಗ ವಿಷ್ಣುವರ್ಧನ್ ಅವರ ಹಳೆಯ ಸೀನ್ಗಳು ಬಂದು ಹೋದವು. ದಾದನ ಅಭಿಮಾನಿಗಳು ಈ ಚಿತ್ರವನ್ನ ಅಪ್ಪಿಕೊಂಡರು. ಕಿಚ್ಚನ ಮೇಲೆ ಕೋಟಿಗೊಬ್ಬನ ಫ್ಯಾನ್ಸ್ ಫಿದಾ ಆದ್ರು. ವಿಷ್ಣುವರ್ಧನ್ ಅಪ್ಪಟ ಅಭಿಮಾನಿ ಸಂತೋಷ್ ಆನಂದ್ ರಾಮ್ ತಮ್ಮ ಚೊಚ್ಚಲ ನಿರ್ದೇಶನದಲ್ಲಿ ದಾದಾ ಹೆಸರನ್ನ ಬಳಸಿದ್ರು. ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ ಸಿನಿಮಾದಲ್ಲಿ ಯಶ್ ಎದೆಯ ಮೇಲೆ ರಾಮಾಚಾರ್ಯ ಹಚ್ಚೆ ಹಾಕಿಸಿ ಬಾಕ್ಸ್ ಆಫೀಸ್ ನಲ್ಲಿ ದಾಖಲೆ ಮಾಡಿದ್ರು. ಇಲ್ಲೂ ಯಶ್ ಯಜಮಾನರ ಅಭಿಮಾನಿಯಾಗಿ ಮಿಂಚಿದ್ರು. ಈ ಸಿನಿಮಾ 1972ರಲ್ಲಿ ದಾದಾರ ನಾಗರ ಹಾವಿನ ರಾಮಾಚಾರಿ ಪಾತ್ರವನ್ನ ಮತ್ತೆ ನೆನಪಿಸಿತು. ಸಾಹಸ ಸಿಂಹನ ಅಭಿಮಾನಿಗಳು ಚಿತ್ರವನ್ನ ಹೊತ್ತು ಮೆರೆದ್ರು. ಥಿಯೇಟರ್ ಮುಂದೆ ಸೀನಿಯರ್ ರಾಮಾಚಾರ್ಯ ಕಟೌಟ್ಗಳು ಮತ್ತೆ ಹೆಡೆಯುತ್ತಿದ್ವು. ವಿಷ್ಣುವರ್ಧನ್ ಕಣ್ಮರೆಯಾದ ನಂತರ ಅವರ ಹೆಸರಿನಲ್ಲಿ ನಿರ್ಮಾಣವಾದ ಪ್ರಮುಖ ಚಿತ್ರಗಳು ಯಶ್ ಅಭಿನಯದ ಮಿಸ್ಟರ್ ಅಂಡ್ ಮಿಸ್ಸಸ್ ರಾಮಾಚಾರಿ ಮತ್ತು ಸುದೀಪ್ ಅಭಿನಯದ ವಿಷ್ಣುವರ್ಧನ. ಇವಲ್ಲದೆ ಕೋಮಲ್ ಅಭಿನಯದ ಲೊಡ್ಡೆ, ಜಗ್ಗೇಶ್ ಪುತ್ರ ಗುರುರಾಜ್ ಅಭಿನಯದ ವಿಷ್ಣು ಸರ್ಕಲ್ ಮತ್ತು ಹೊಸಬರ ಹೌಲಾ ಹೌಲಾ ಹೀಗೆ ಸಾಲು ಸಾಲು ಚಿತ್ರಗಳಲ್ಲಿ ವಿಷ್ಣುವರ್ಧನ್ ಹೆಸರು ಬಳಕೆಯಾಯಿತು. ವಿಷ್ಣುವರ್ಧನ್ ಹೆಸರಿನಲ್ಲೇ ಇಷ್ಟೊಂದು ತಾಕತ್ತಿದೆ ಎಂದ ಮೇಲೆ ಅವರೇ ಇದ್ದಿದ್ರೆ ಇನ್ನು ಹೇಗಿರ್ತಾ ಇತ್ತು ಅಂತ ದಾದಾ ಅಭಿಮಾನಿಗಳು ಮರುಗುತ್ತಿದ್ರು. ಆಗ ಸಾಹಸ ಸಿಂಹನನ್ನ ಮತ್ತೆ ತೆರೆಯ ಮೇಲೆ ತರುವ ಕಸರತ್ತು ಶುರುವಾಯಿತು. ಸಿಜಿಐ ಮೂಲಕ ಮತ್ತೆ ಯಜಮಾನ್ರನ್ನ ಮರು ಸೃಷ್ಟಿಸಲಾಯಿತು. ನಾಗರಹಾವು ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರನ್ನ ಟೆಕ್ನಾಲಜಿಯ ಸಹಾಯದಿಂದ ಮತ್ತೆ ರೀಕ್ರಿಯೇಟ್ ಮಾಡಿ ಅಭಿಮಾನಿಗಳನ್ನ ಸೆಳೆಯುವ ಪ್ರಯತ್ನ ಮಾಡಲಾಯಿತು. ನಾಗರಹಾವು ಚಿತ್ರದಲ್ಲಿ ದಾದಾಗಾಗಿ ದರ್ಶನ್ ಕೂಡ ಕುಣಿದು ಟ್ರಿಬ್ಯೂಟ್ ಮಾಡಿದ್ರು. ಸಾಹಸ ಸಿಂಹನ ಅಳಿಯ ಅನಿರುದ್ಧ್ ಅವರ ಕಂಬ್ಯಾಕ್ ಚಿತ್ರವೆಂದೇ ಹೇಳಲಾಗಿದ್ದ ರಾಜಸಿಂಹ ಚಿತ್ರದಲ್ಲೂ ಸಿಂಹಾದ್ರಿಯ ಸಿಂಹರನ್ನ ಮತ್ತೆ ಸೃಷ್ಟಿಸುವ ಪ್ರಯತ್ನ ಮಾಡಲಾಗಿತ್ತು. 2016ರಲ್ಲಿ ಕೋಡಿ ರಾಮಕೃಷ್ಣ ನಾಗರಹಾವು ಎನ್ನುವ ಮತ್ತೊಂದು ಸಿನಿಮಾ ನಿರ್ದೇಶಿಸಿ ದಾದಾರನ್ನ ತಂತ್ರಜ್ಞಾನದ ಮೂಲಕ ಮತ್ತೆ ದೊಡ್ಡ ಪರದೆಯಲ್ಲೂ ತಂದು ಭೇಷ್ ಎನಿಸಿಕೊಂಡ ನಂತರ ಪುಟ್ಟಣ್ಣ ಕಣ್ಗಾಲ್ ಸಂಪತ್ ಕುಮಾರ್ನ ವಿಷ್ಣುವರ್ಧನನ್ನಾಗಿ ಮಾಡಿದ 1972ರ ನಾಗರಹಾವು ಮತ್ತೆ ಬಿಡುಗಡೆ ಆಯಿತು. 2018ರಲ್ಲಿ ರವಿಚಂದ್ರನ್ ಸೋದರ ಬಾಲಾಜಿ ತಮ್ಮ ತಂದೆ ವೀರಸ್ವಾಮಿಯವರು ನಿರ್ಮಿಸಿದ ಈ ಚಿತ್ರವನ್ನ ಡಿಜಿಟಲೈಸ್ಡ್ ಮಾಡಿ ಮತ್ತಷ್ಟು ಬಣ್ಣ ತುಂಬಿದ್ರು. ಸಿನಿಮಾದ ಕ್ವಾಲಿಟಿಯನ್ನ ಹೆಚ್ಚಿಸಿ ಬಿಡುಗಡೆ ಮಾಡಿದ್ರು. ಸುಮಾರು 5 ದಶಕಗಳ ಹಿಂದಿನ ಚಿತ್ರ ಯಾರು ಊಹಿಸದ ರೀತಿಯಲ್ಲಿ ಸೂಪರ್ ಹಿಟ್ ಆಗಿತ್ತು. ಇದು ದಾದಾ ಹೆಸರಿಗಿರುವ ಗತ್ತು ತಾಕತ್ತು. ಇತ್ತೀಚೆಗೆ ಪ್ರಜ್ವಲ್ ದೇವರಾಜ್ ಅಭಿನಯದ ವೀರಂ ಚಿತ್ರದಲ್ಲೂ ಅಭಿನವ ಭಾರ್ಗವ ಕಾಣಿಸಿದ್ದಾರೆ. ಪ್ರಜ್ವಲ್ ದೇವರಾಜ್ ಕೈಯಲ್ಲಿ ಅಭಿಮಾನಿಗಳ ಮಾಣಿಕ್ಯ ಮಿಂಚ್ತಾ ಇದ್ದಾರೆ. ಸಿರಿವಂತನ ಅಭಿಮಾನಿಗಳನ್ನ ಸೆಳೆಯುವ ಪ್ರಯತ್ನ ಮುಂದುವರೆದಿದೆ. ಎಲ್ಲಾ ಸಿನಿಮಾಗಳನ್ನ ಹೊರತುಪಡಿಸಿ ಇನ್ನು ಹಲವು ಸಿನಿಮಾಗಳಲ್ಲಿ ವಿಷ್ಣುವರ್ಧನ್ ಹೆಸರು ಸೇರಿಕೊಂಡಿದೆ. ಕೋಟಿಗೊಬ್ಬನ ಸಾಕಷ್ಟು ಸಿನಿಮಾ ಟೈಟಲ್ಗಳು ಮತ್ತೆ ಬಳಕೆ ಆಗ್ತಾ ಇವೆ. ಹೃದಯವಂತನ ಹೆಸರಿನಲ್ಲಿ ಮತ್ತಷ್ಟು ಚಿತ್ರಗಳು ಇನ್ನು ಮುಂದೆಯೂ ಬರಲಿವೆ. ಹಳೆಯ ಚಿತ್ರಗಳು ರಿಲೀಸ್ ಆಗಿ ಸೂಪರ್ ಹಿಟ್ ಆಗ್ತಾ ಇವೆ. ದಾದಾರ ಮತ್ತಷ್ಟು ಸಿನಿಮಾಗಳು ಮರು ಬಿಡುಗಡೆಯಾಗಲು ತಯಾರಿ ನಡೆಸ್ತಾ ಇವೆ. ಸಾಕಷ್ಟು ಚಿತ್ರಗಳು ಮರೆಯದ ಮಾಣಿಕ್ಯನ ಹೆಸರನ್ನ ಆಸರೆಯಾಗಿಸಿಕೊಂಡಿವೆ. ಇವೆಲ್ಲವನ್ನ ನೋಡಿದ್ರೆ ವಿಷ್ಣುವರ್ಧನ್ ಸ್ಯಾಂಡಲ್ವುಡ್ ನ ಆಪ್ತ ಮಿತ್ರನು ಹೌದು, ಆಪ್ತ ರಕ್ಷಕನು ಹೌದು. ಹೀಗೆ ಯಜಮಾನರ ಹೆಸರು ಬಳಸಿಕೊಂಡವರಷ್ಟು. ಆದರೆ ಅವರಿಗೆ ಆದ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದವರು ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ಒಂದೊಂದು ಸತ್ಯ, ಇಂದಿಗೂ ದಾದಾ ಹೆಸರು ನಿಂತಿಲ್ಲ, ಸ್ಯಾಂಡಲ್ವುಡ್ ಸಾಮ್ರಾಟನ ಹೆಸರು ಉಸಿರಾಡುತ್ತಲೇ ಇದೆ. ಪ್ರವೀಣ್ ಕುಮಾರ್, ಎಂಟರ್ಟೈನ್ಮೆಂಟ್ ಬ್ಯೂರೋ, ಒನ್ ಪ್ಲಸ್ ನ್ಯೂಸ್.